ಶಾರದಾಂಬೆಯ ಸನ್ನಿಧಿಯಲ್ಲಿ ಆ ತಾಯಿಯ ಆ ಜಗನ್ಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ಪಾರ್ಟಿ ಯಾವುದು ಅಥವಾ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ವ್ಯಕ್ತಿ ಯಾರು ಇದು ನೇರನೇರವಾದಂಥ ಪ್ರಶ್ನೆ ಇದಕ್ಕೆ ನಮಗೆ ಬೆಳಗ್ಗೆಯಿಂದ ಬಂದಂಥ ಕರೆಗಳ ಸಂಖ್ಯೆ ಸಿಕ್ಕಾಪಟ್ಟೆ ಸಾವಿರಾರು ಲೆಟ್ಸ್ ಬಿಗಿನ್ ಲೆಟ್ಸ್ ಡೈರೆಕ್ಟ್ಲಿ ಡೈವ್ ಇನ್ ಟು ರಿಸಲ್ಟ್ಸ್ ನೌ ಇವತ್ತಿನ ಕಾಲ್ ಮಾಡಿ ವೋಟ್ ಮಾಡಿ ಮೊದಲ ಕ್ಷೇತ್ರದ ಮತದಾನ ಅಂತ್ಯವಾಗಿದೆ ಶೃಂಗೇರಿ ಕ್ಷೇತ್ರದಿಂದ ಬೆಳಗ್ಗೆಯಿಂದ ಪವರ್ ಟಿವಿಗೆ ಸಾವಿರ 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 ಸಂಖ್ಯೆಯಲ್ಲಿ ಕರೆಗಳು ಬಂದಿದ್ದಾವೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಮತದಾರರು ಯಾವ ಪಕ್ಷದ ಕಡೆಗೆ ತಮ್ಮ ಒಲವನ್ನು ತೋರಿಸಿದ್ದಾರೆ ಸದ್ಯದ ಟ್ರೆಂಡ್ ಸದ್ಯದ ಇಮ್ಮಿಡಿಯೇಟ್ ಪೊಲಿಟಿಕಲ್ ಟ್ರೆಂಡ್ ಅಂತ ನಾವೇನು ಕರಿತೀವಿ ಅದು ಯಾವ ರೀತಿಯಲ್ಲಿದೆ ಚಿಕ್ಕಮಗಳೂರು ಜಿಲ್ಲೆಯ ಅತ್ಯಂತ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದು ಸಾಂಸ್ಕೃತಿಕವಾಗಿ ಅತ್ಯಂತ ಘನತಮತ್ತ ಕ್ಷೇತ್ರಗಳಲ್ಲಿ ಒಂದು ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಕೃಷಿಯಿಂದ ಪ್ರತಿದಿನ ಪ್ರತಿ ತಿಂಗಳು ಪ್ರತಿ ವರ್ಷ ಅಷ್ಟೇ ಅಲ್ಲ ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ ಮತ್ತೆ ಆಗ್ತಡ ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ನಮಗೆ ಇವತ್ತು ಬಂದಂತ ಕರೆಗಳ ಸಂಖ್ಯೆ 9440 ಇನ್ ಟೋಟಲ್ ನಿಯರ್ಲಿ 10,000 ಅದರಲ್ಲಿ ಗಂಡಸರು 7889 ಜನ ಹೆಣ್ಮಕ್ಕಳು 1551 ಜನ ಓಟ್ ಹಾಕಿದ್ದಾರೆ ಯಾವ್ಯಾವ ಪಾರ್ಟಿಗೆ ಎಷ್ಟೆಷ್ಟು ಮತಗಳು ಬಿದ್ದಿದ್ದಾವೆ ಅಂತ ನಾವು ಈ ಕ್ಷಣದಲ್ಲಿ ಗಮನಿಸಬೇಕಾಗತ್ತೆ ಇತರೆ ಪಕ್ಷದ ಅಭ್ಯರ್ಥಿಗಳು ಯಾರೂ ಕೂಡ ಯಾವ ಹಂತದ ಪ್ರಭಾವಳಿಯನ್ನು ಕೂಡ ತೋರಿಸೇ ಇಲ್ಲ 17 ಜನ ಓಟ್ ತಗೊಂಡಿದ್ದಾರೆ ಬೇರೆಯವರು ಬಿಜೆಪಿ 2240 ಮತಗಳನ್ನು ಪಡ್ಕೊಂಡಿದೆ ಗಂಡಸರು 2186 354 ಜನ ಹೆಣ್ಮಕ್ಕಳು ಬಿಜೆಪಿ ಕಡೆಗೆ ಓಟ್ ಹಾಕಿದ್ದಾರೆ ಜೆಡಿಎಸ್ 4332 ಮತಗಳನ್ನು ಪಡೆದುಕೊಂಡಿದೆ ದಿಸ್ ಇಸ್ ಹ್ಯೂಜ್ ಜೆಡಿಎಸ್ಗೆ ಪುರುಷ ಮತದಾರರು ಒಟ್ಟು 3437 895 ಜನ ಹೆಣ್ಮಕ್ಕಳು ಓಟ್ ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷದ ಪರ ಚಲಾವಣೆಯಾಗಿರುವ ಮತಗಳ ಸಂಖ್ಯೆ 2551 ಗಂಡಸರು 2249 ಜನ ಹೆಣ್ಮಕ್ಕಳು 302 ಓಟ್ಗಳನ್ನು ಕರುಣಿಸಿದ್ದಾರೆ ಟೋಟಲಿ 46% ಆಫ್ ಸ್ಟ್ರೈಕ್ ರೇಟ್ ಫಾರ್ ಜೆಡಿಎಸ್ ದಿಸ್ ಇಸ್ ಸಮಥಿಂಗ್ ಫ್ಯಾಂಟಾಸ್ಟಿಕ್ ಭಾರತೀಯ ಜನತಾ ಪಕ್ಷ ಒಟ್ಟು 27% ಮತಗಳನ್ನು ಪಡೆದುಕೊಂಡಿದೆ ಕಾಂಗ್ರೆಸ್ ಪಕ್ಷದ ಪರ ಒಟ್ಟು 27% ಮತಗಳು ದಾಖಲಾಗಿದ್ದಾವೆ ಇತರ ಅಭ್ಯರ್ಥಿಗಳು ನಾನು ಅವಾಗಲೇ ಹೇಳಿದ ಹಾಗೆ ಕೇವಲ 17 ಮತಗಳನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಯಿತು ಅವರಿಗೆ ಹಾಗಾಗಿ 0% ಕಾಂಗ್ರೆಸ್ನ ವಿರುದ್ಧ 1781 ಮತಗಳ ಅಂತರದಿಂದ ಜೆಡಿಎಸ್ ಬಹಳ ದೊಡ್ಡ ಮಟ್ಟದಲ್ಲಿ ಮುನ್ನಡೆ ಇದೆ ಇಟ್ಸ್ ಎ ಮ್ಯಾಸಿವ್ ಲೀಡ್ ಫಾರ್ ಜೆಡಿಎಸ್ ಅದರ ಬಗ್ಗೆ ಯಾವ ಅನುಮಾನವೂ ಕೂಡ ಇಲ್ಲ ನೀವು ಅನ್ಬೋದು ಗ್ರೌಂಡ್ ರಿಪೋರ್ಟು ಗ್ರೌಂಡ್ ರಿಯಾಲಿಟಿ ಮತ್ತೊಂದು ಎಲೆಕ್ಷನ್ ಬರ್ತಾ ಇದ್ದ ಹಾಗೆ ಬೇರೆ ಬೇರೆ ಟ್ರೆಂಡ್ ಆಗ್ಬೋದು ಸಾಧ್ಯತೆ ಖಂಡಿತವಾಗ್ಲೂ ಕೂಡ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ಶೃಂಗೇರಿ ಕ್ಷೇತ್ರದಲ್ಲಿ ಜೆಡಿಎಸ್ನ ಪ್ರಭಾವಳಿ ಖಂಡಿತವಾಗ್ಲೂ ಕೂಡ ಇದೆ ಅನ್ನೋದಕ್ಕೆ ಸಾಕ್ಷಿ ನಾವು ಈ ಹಿಂದೆ ಹಲವು ಸಲ ಗಮನಿಸಿದ್ದೇವೆ ಈ ಸಲವೂ ಕೂಡ ನಾವು ಇದನ್ನು ಗಮನಿಸ್ತಾ ಇದ್ದೇವೆ ಪ್ರಾಬಬಲ್ ಕ್ಯಾಂಡಿಡೇಟ್ ಸುಧಾಕರ್ ಶೆಟ್ಟರು ಅವರ ಪರವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಒಲವು ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಜೀವರಾಜ್ ಅವರು ಸೋತರು ನಂತರದಲ್ಲಿ ಹಲವು ಹೋರಾಟಗಳನ್ನು ಮಾಡುವುದಕ್ಕೆ ಅವರು ಶುರು ಹಚ್ಕೊಂಡ್ರು ನಾನು ಈ ಸಲ ಗೆಲ್ತೀನಿ ಅಂತಂದ್ರು ಆದರೆ ಅದು ಸಾಧ್ಯ ಆಗಲಿಲ್ಲ ರಾಜೇಗೌಡರು ಗೆದ್ದರು ಅದೆಲ್ಲ ಬೇರೆ ಬೇರೆ ಹಂತ ಆಗೋಯ್ತು ಅದೆಲ್ಲ ಪಾಸ್ ಆಗೋಯ್ತು ಇನ್ನೊಂದು 2-3 ತಿಂಗಳಿಗೆ ಎಲ್ಲ ಡೈಮೆನ್ಷನ್ಸ್ಗಳು ಪೊಲಿಟಿಕಲ್ ಡೈಮೆನ್ಷನ್ಸ್ಗಳು ಬದಲಾಗ್ತಾ ಹೋಗ್ತವೆ ಹಾಗಾದರೆ ಹಾಲಿ ಶಾಸಕರಾಗಿರುವ ರಾಜೇಗೌಡರಿಗೆ ಸೋಲು ಕಟ್ಟಿಟ್ಟ ಬುತ್ತಿಯ ಅನ್ನೋದು ಪ್ರಶ್ನೆ ಜೆಡಿಎಸ್ ಟಿಕೆಟ್ ಖಾತ್ರಿ ಆಗ್ತಾ ಇದ್ದಂತೆ ಸುಧಾಕರ್ ಶೆಟ್ಟರು ಬಹಳ ದೊಡ್ಡ ಮಟ್ಟದಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ ಹೋರಾಟ ಕೂಡ ನಡೆಸ್ತಾ ಇದ್ದಾರೆ ಇದು ಶೃಂಗೇರಿ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆಯ ಫಲಿತಾಂಶ ನಿಮ್ಮ ಮುಂದೆ ಪವರ್ ಟಿವಿಯಲ್ಲಿ ನಾವಿಡ್ತಾ ಇದ್ದೇವೆ ಲೆಟ್ಸ್ ಹ್ಯಾವ್ ಎ ಲುಕ್ ಅಟ್ ದಿ ಸ್ಟ್ರೈಕ್ ರೇಟ್ ನೌ 27% ಫಾರ್ ಬಿಜೆಪಿ 27% ಫಾರ್ ಕಾಂಗ್ರೆಸ್ 46% ಜೆಡಿಎಸ್ಗೆ ಇತರರು ನೀವೇ ಓದ್ಕೊಳ್ಳಿ ಏನೂ ಇಲ್ಲ ಕೃಷಿಯಿಂದ ಪ್ರತಿದಿನ ಪ್ರತಿ ತಿಂಗಳು ಪ್ರತಿ ವರ್ಷ ಅಷ್ಟೇ ಅಲ್ಲ ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ ಮತ್ತೆ ಆಗ್ತಡ ಫ್ರೀಡಂ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ